ನಿಜ ಹೇಳಾತೇನ ಗೆಳತಿ ಕಿವಿ ಕೊಟ್ಟ ಬೇಡ ಗೆಳತಿ ನಿಜ ಹೇಳಾತೇನ ಗೆಳತಿ ಕಿವಿ ಕೊಟ್ಟ ಬೇಡ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮನತಾನೆ ಎಂದ ಇರತಿ ಈ ಜೀವನ ಎಂದ ಕಲಿತಿ ನನ್ನ ಮನತಾನೆ ಎಂದ ಇರತಿ ಈ ಜೀವನ ಎಂದ ಕಲಿತಿ ನಿನ್ನ ಮಾರಿ ನೋಡುವ ಆಗತಿ ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗೆ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ ನನ್ನ ಹೃದಯ ರಾಜ್ಯದೊಳಗ ಅಮರಾಣಿ ನೀನೆ ಗೆಳತಿ ನನ್ನ ಹೃದಯ ರಾಜ್ಯದೊಳಗ ಅಮರಾಣಿ ನೀನೆ ಗೆಳತಿ ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ ಈ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೊತೆ ಮಾತಾಡೋದೈತಿ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಓ ಪ್ರಿಯ ಓ ಪ್ರಿಯ ಬಾತಿಯ ತಾತಿಯ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಜನೆ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಓ ಪ್ರಿಯ ಓ ಪ್ರಿಯ ಬಾತಿಯ ತಾತಿಯ
ಏ ಹಂಗೆಲ್ಲ ಸಾಯಲ್ಲ ಕಣಲೆ ಸೋಮ ಗಟ್ಟಿ ಸೋಮ ಕಣಲೆ ಇವನು ಏನ್ ಮಾಡ್ಲಿಬಿಟ್ಟಿ ಪುರುಷ ಲಕ್ಷಣ ಹಾಗೆ ಜೀವನ ಎಂಬ ಜಡಗಾಡಿ ನಡಿಬೇಕಾದ್ರೆ ಏನೋ ವ್ಯಾಪಾರ ಮಾಡಕತ್ತಿ ಕಣಲೆ ಅಂದಂಗೆ ನೀರಿನ ಬೆಣ್ಣ ವ್ಯಾಪಾರ ಮಾಡಿದೆ ಅಂದ್ಮೇಲೆ ಇವತ್ತೆಲ್ಲರ ಏನಾರ ಆಗ್ಲಿ ನಾನು ಈ ಬಣ್ಣ ತುಂಬ ಬೆಣ್ಣೆ ಹಾಕಿಸ್ಕೊಂಡ ಹೋಗೋದು ಬಾಯಿ ಬಿಟ್ಟು ಕೇಳಿದ ಮೇಲೆ ನೀನು ಬಾಯಿ ಬಿಟ್ಟು ಕೇಳಿದ ಮೇಲೆ ನಾನು ಹಾಕ್ತಾನೆ ಇರ್ತೀನ ನೀನು ಸಾಕು ಸಾಕು ಅನ್ನೋವರೆಗೂ ನಾನು ಹಾಕ್ತಾನೆ ಇರ್ತೀನಿ ಕಣಲೆ ನನ್ನ ಬೆಣ್ಣೆನ ನೋಡಪ್ಪ ಮತ್ತೆ ನನಗೆ ತೆಳಗಿರೋ ಬೆಣ್ಣಿಗೆ ಹಾಕಿ ಮಾತು ಹುಷಾರು ಲೇ ಪುಟಿ ಎಲ್ಲಾದ್ರೂ ಉಂಟೇನಲೆ ನಿನ್ನಂತವ್ರಿಗೆ ನಾನು ತೆಳ್ಳಗೆ ಬೆಣ್ಣೆ ಹಾಕೋದಕ್ಕಾಗತ್ತೇನಲೆ ಅದು ಏನೇ ಆಗ್ಲಿ ಏನೇ ಹೋಗ್ಲಿ ಏನೇ ಹೋಗ್ಲಿ ಎಲ್ಲ ಹೋಗ್ಲಿ ನಾನು ಮಂಡಗಿನ ಬೆಣ್ಣೆನ ಹಾಕೋದು ನಮ್ಮ ಅಪ್ಪಂಟೆಲ್ಲ ಹೋಗಲ್ಲ ಬಿಡಲೆ ಅಲ್ಲ ಇನ್ನೊಂದು ನಿಮ್ಮ ಅಪ್ಪನ ಆದಂಗೆ ನಾನು ಮಂಡಗಿನ ಬೆಣ್ಣೆನ ಹಾಕ್ಸ್ತೀನಿ ಬಾರಲೆ ಹಾಕೊಡ್ತೀನಿ ಬಾರೆ ನಾನೇನೋ ಬೆಣ್ಣೆ ಚೆನ್ನಾಗೈತೆ ಅಂತ ನಂಬ್ಕೊಂಡು ಬಂದಿನಪ್ಪ ನಂಬ್ಕೊಂಡು ಬಂದಿನ ಮೇಲೆ ಬೇರೆ ಯಾರಾದ್ರೂ ನಾನು ಸಿಗಬೇಕಾಗತ್ತ ಬೆಣ್ಣೆಯ ಏ ಚಿನ್ನ ನೋಡೋಣ ನಮ್ಮ ಬಂದವರಿಗೆ ಮಾತ್ರ ಕಣಲೆ ನಾನು ಬೆಣ್ಣೆ ಹಾಕೋದು ನೀನು ಬಾಟ್ಲಿ ಕೊಡು ಆಮೇಲೆ ನನ್ನ ಮಂದಿಗೆಲ್ಲ ಬೆಣ್ಣೆ ಕೊಡ್ತೀನಿ. ಅಲ್ಲೇ ನಾನೇನೋ ಬಡ್ಲು ಕೊಡ್ತೀನಿ ಬೆಣ್ಣೆ ಹಾಕ್ಕೊಂಡು ಹೋಗಕ್ಕೆ ಆದ್ರೆ ಮಾತಾಡ್ತಿದ್ರು ಯಾರಲ್ಲೇ ಪುಟೆ ನನ್ ಬೆಣ್ಣೆ ಬಗ್ಗೆ ಅಷ್ಟೊಂದು ಕೇವಲ ಮಾತಾಡೋದು ಓಹೋ ಆ ದಾರ ಸಿಂಗ್ ಮಾವನಲ್ಲ ಅವನೇ ನೋಡಲೇ ಇರ್ಬೇಕೇನಾಕಿದ್ದ ಬಂದು ಊರಾಗೆಲ್ಲ ಬೆಣ್ಣೆ ಸರಿಲ್ಲ ಯಾರ್ಯಾರು ನಮ್ಮ ಮಾವ ದಾರ ಸಿಂಗ್ ಅಂತ ಇದ್ದಾನಲ್ಲ ಅವನೇ ಎಲ್ಲ ಇಡೀ ಊರಾಗೆಲ್ಲ ಪಿಂಚಾಡ್ತಾನೆ ಬೆಣ್ಣೆ ಸರಿಲ್ಲ ಅಂತ ಅವನಂಗೆ ಸಿಕ್ಕವ್ರಿಗೆ ಹಾಕಿ ನಾನ್ ತೆಳ್ಳ ಮಾಡ್ಕೊಂಡಿಲ್ಲ ಕಣಲೆ ನಾನು ಬೆಣ್ಣೆ ಮಾತ್ರ ಗಟ್ಟಿಗೆ ಮಂದಗೈತ್ ನೋಡಿ ಏನಪ್ಪ ನಾನು ಕಾಣೆ ಯೋ ಮರ ನನಗೇನು ಗೊತ್ತದು ನಾನು ಬೆಣ್ಣೆ ಹಾಕ್ಸ್ಕೋಬೇಕಂತ ನೀನು ಕೂಕಟಿಗೆ ಬರ್ತಿದ್ದ ಹ್ಞೂ ಅನ್ನ ನಾನು ಬೆಣ್ಣೆ ಅಂತ ಕೂಕಟಿಗೆ ಬರ್ತಿದ್ದ ನನ್ನ ಮಗನ ಒಂದು ಮರದ ಕಡೆ ಬೆಣ್ಣೆ ಮಾರ್ಕೊಂಡು ಮಜಾ ಕುಂತಿದ್ದ ಯಾಕವ ಓಡಕ್ಕಂದಿ ಅಂದ ಇಲ್ಲ ಕಣ ಚಾ ಬೆಣ್ಣೆ ತಗೊಳಕ್ಕೆ ಅಂತಂದೆ ಆಯಪ್ಪನ ಹತ್ರ ತಗೊಂಡ ತೆಳ್ಳಗಿರ್ತದ ಬೆಣ್ಣೆ ನನ್ನ ಹತ್ರ ತಕ್ಕಂತ ಮಜ್ಜ ಆ ಮುದುಕರಿಗೆ ಮಾಡ ಕೆಲ್ಸ ಇರಲ್ಲ ಆ ಬಾಂಡ್ಲಿ ರವಿ ಇದನ್ನಲ್ಲ ಬಾಂಡ್ಲಿ ರವಿ ಅಂಗಡಿ ರವಿ ಅವನಿಲ್ಲ ಮನೆ ಮಕ್ಕಳಿರ್ತಾನೆ ಅವನಿಗೆ ಮಾಡಕ್ ಕೆಲ್ಸ ಇರಲ್ಲ ನನ್ನ ಬೆಣ್ಣೆ ಬಗ್ಗೆ ಅಷ್ಟೊಂದು ಕೆಟ್ಟ ಕೆಟ್ಟದಾಗೆಲ್ಲ ಹೇಳ್ತಾನ ಇನ್ನೇನ್ ಮಾಡ್ತೀಯ ಬಿಟ್ಟೆ ಸೊಪ್ಪು ಅವನ ಸಿಕ್ಕವ್ರಿಗೆ ಹಾಕಿ ತೆಳ್ಳಗ್ ಮಾಡ್ಕೊಂಡಲ್ಲ ಕೊಡು ನನ್ನ ಮಂದೆಗೆ ಬೆಣ್ಣೆನ ಹಾಕೊಡ್ತೀನಿ ನೀವ್ ರುಚಿಗೆ ಹೇಳ್ಬೇಡ್ರಿ ನೀವ್ ರುಚಿಗೆ ಹೇಳಕ್ಕ ಹೋಗ್ಬೇಡ್ರಿ ಮತ್ತೆ ಅದು ರುಚಿಗೆ ನಂಗೆ ದೊಡ್ಡ ಮಸ್ತ ಕಟ್ಟಿಲ್ಲವಯ್ಯ ನಿನ್ನ ರೂಪ ನೋಡ್ರಿ ಮಸ್ತ ಕಟ್ಟಿಲ್ಲವಯ್ಯ ನಂಗೆ ದೊಡ್ಡ ಮಸ್ತ ಕಟ್ಟಿಲ್ಲವಯ್ಯ ನಿನ್ನ ಪ್ರೀತಿ ಮಾಡ್ಬೇಕಂತ ನನ್ನವಯ್ಯ ಚಾಟ್ ತಿನ್ನಿಸಿದ್ದೀನಿ ನವಯ್ಯ ಚಾಟ್ ತಿನ್ನಿಸಿದ್ದೀನಿ ನವಯ್ಯ ನಿನ್ನ ಪ್ರೀತಿ ಮಾಡ್ತಿರ್ತಾನೆ ನಾನು ಲವಣ್ಯ ಪುಟ್ಟಿ ನೀನ್ ಮನೆಗೆ ಹೋಗೋ ಮುಂಚೆ ಒಂದೇ ಒಂದ್ ಕೇಳ್ತೀನಿ ಆಮೇಲೆ ನಿನ್ನ ಬಟ್ಟೆ ತುಂಬಾ ಬೆಣ್ಣೆ ಹಾಕ್ಸ್ಕೊಂಡು ಹೋಗಂತ ಬಾರಲಿ ಪುಟಿ ನಾನೇನೋ ಒಂದ್ ಕೇಳ್ತೀನಿ ಕಣಲೆ ನಾನು ನಿನ್ನ
ಬಳದಿಂದ ಲವ್ ಮಾಡ್ಕತ್ತೀನಿ ನೋಡಲಿ ಲವ್ ಬಂದ್ರದ 6 ಗಂಟೆಗೆ ಬಂದೀನಿ ಬಾಳ ದಿನದಿಂದ ಮಗು ಮಾಡ್ತಾನ ಪಿಂಡಿ ಆಯ್ತು ಮಾಡ್ಕೊಳ್ಬೇಕಂತೀರ ಹೆಂಗ ಮಕ್ಕಳ ಬಲಿ ಬಿದ್ದಾನಪ್ಪ ನಾವ್ಯಾಕೆ ಸುಮ್ಮನೆ ಬಿಡ್ಬೇಕು ಸ್ವಲ್ಪ ಮೇವಾಗಿ ಸರ್ರ ಮೇವಸ್ಬಿಟ್ಟು ಮಾರವನ್ ಜಾತ್ರೆ ಕಡದ್ರ ಅಥವಾ ಅಂತ ಪುಕ್ಸಾಟೆ ಟಿಣ್ಣಿ ಹಾಕಿಸ್ಕೊಂಡು ಸೀದಾ ಮನೆಗೆ ಹೋದ್ರೆ ಏ ಪುಕ್ಷಟ ಬೆಣ್ಣೆಲ್ಲ ಹಾಕಲ್ಲ ಸಾಮು ಹಾ ಹೇಳು ಪುಟಿ ಮಾಮು ಪುಟಿ ಮಾಮು ಪುಟಿ ಪುಟಿ ನೀನೇ ಇಷ್ಟು ಕೇಳ್ತಾ ಇದ್ದೆ ನಾ ಯಾಕೆ ಬೇಡ ಅಂದೆ? ನೀನು ಪ್ರೀತಿ ಮಾಡ್ತಿದ್ದೆ ಆಮೇಲೆ ನಾನಿಲ್ಲ ಪ್ರೀತಿ ಮಾಡಕ್ ಸ್ಟಾರ್ಟ್ ಪುಟಿ ನನಗೆ ಆಗ್ತಿರ ಖುಷಿಗೆ ಒಂದೇ ಒಂದ್ಸತಿ ಸಾಯ್ಬಿಡಲಿ ಒಂದೇ ಒಂದ್ಸರಿ ಐತಲ್ಲ ಕಡೆಗೆ ಅವನು ಹಾಕ್ಬಿಡಲ್ಲ ಹಂಗೆ ಮಾಡ್ತೀನಿ ರಚ್ಚೆ ಅಚ್ಚೆ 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 ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ನಾಟಕ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ನಿಂತಾಳ ಕಡಿಬಿಡಿಕಿ ನಾಟಕ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ನಿಂತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ ಒಳಗಣ್ಣ ತಿನ್ನ ತಿತ್ತಿರಣ್ಣ ಕೋಲಾರದ ಮೀನ ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ ಒಳಗಣ್ಣ ಚಿನ್ನ ತಿತ್ತಿರಣ್ಣ ಕೋಲಾರದ ಮೀನ ಮುತ್ತಿನೊಳಗ ಮೆತ್ತಾಗ ಮಾಡಿದಿ ಮುತ್ತಿನೊಳಗ ಮೆತ್ತಾಗ ಮಾಡಿದಿ ಹರಿಯೇಳ ನೀನ ಬರದಿಲ್ಲ ಬೆನ್ನ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ನಿಂತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ ಬರುತ್ತಳ ನನ್ನ ಹುಡುಕಿ ಕಣ್ಣಿಗೆ ಚಸ್ಮಾ ಕಾಲಾಗ ತೈಲ ಆತಳ ಈ ಹುಡುಗಿ ನಾಟವಾಡಿ ಕುದುರಿ ಅಂಗ ಐತಿ ನಡಿಗಿ ಕಣ್ಣಿಗೆ ಚಸ್ಮಾ ಕಾಲಾಗ ತೈಲ ಆತಳ ಈ ಹುಡುಗಿ ನಾಟ್ಯವಾಡಿ ಕುದುರಿ ಅಂಗ ಐತಿ ನಡಿಗಿ ನೈಸಾಗಿ ಮಾತಾಡಿ ಕಾಸಿ ಮಾಡಿದಿ ನೀ ಎಲ್ಲ ಜೋಡಿ ಆಯನ ಬೆಟ್ಟಿ ನೀ ಹೋಗಿ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಿಬಿಡಿಕಿ ನಿಂತಾಳ ಕಡಿಬಿಡಿಕಿ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಳ ನನ್ನ ಹುಡುಕಿ
ಯಾಕೆ ಹತ್ತಿರ ಬಿದ್ದಾಗ ನಕ್ಕೊಟ್ಟ ಆಡುಕೊಂಡ ಮೈಯ ಮರೆಸಾಕಿ ಎತ್ತಾರದಾಗ ನಿಂತಾಗ ತುತ್ತೂರಿ ಹೋಗಿ ಕರಿಯಾಕಿ ಹತ್ತಿರ ಬಿದ್ದಾಗ ನಕ್ಕೊಟ್ಟ ಆಡುಕೊಂಡ ಮೈಯ ಮರೆಸಾಕಿ ಎತ್ತಾರದಾಗ ನಿಂತಾಗ ತುತ್ತೂರಿ ಹೋಗಿ ಕರಿಯಾಕಿ ಕಣ್ಣ ಮಾರೆಯಾಗುವವರೆಗೂ ದಕ್ಷಿಣಯಾಗಿ ಆಮೇಲೆ ಜಡಿಸಿ ಒದಿಯಾಗಿ ಬಾಗಲ ನೋಟಿ ಬಚಾಣಿಯಾಗ ಇತ್ತಾಳ ಕಡಿ ಬಿಡಿಗಿ ಇತ್ತಾಳ ಕಡಿ ಬಿಡಿಗಿ ಅಲೆದ ಮುಗಿಸಿ ಗಡಬಡ ಮಾಡಿ ಬರುಗಳನ ಹುಡುಕಿ ಬರುಗಳನ ಹುಡುಕಿ ನಮ್ಮ ಅಕ್ಕ ಬಿಡುವ ಹೊಡೆದಾಗಿಲ್ಲ ಈ ಕಲ್ದಾಪುರದಾಗ ಅವನ ದೃಷ್ಟಿ ಬಂದಿದ್ದಂಗೆ ಮಾರಯ್ಯ ಅದಕ್ಕೆ ಬೇರೆ ದೃಷ್ಟಿ ತೆಗೆದ್ರು ಈ ಕಲ್ದಾಪುರದಾಗ ಉಚ್ಚಪ್ಪ ಗದ್ದೆ ಹಿಡಿದು ಬಸಪ್ಪನಟ್ಟಿ ಮುಟ್ಟೋರ್ಗು ಎಂತೆಂತ ಬಿಲ್ಡಿಂಗ್ ಅದಾವ್ರಿ ಆದ್ರೆ ನನಗೊಂದ್ ಸಣ್ಣ ಮನೆ ಬಾಡಿಗೆ ಸಿಕ್ತಿಲ್ಲಲ್ರಿ ಅದೇ ಸಣ್ಣದು ದೊಡ್ಡದು ಸಿಕ್ಕಿ ಹೇಗೋ ಅಡ್ಜಸ್ಟ್ ಮಾಡ್ಕೊಂತಿದ್ರೆ ಅಲ್ಲೆಲ್ಲ ಹುಡುಗಿ ಈ ಕಡೆ ಬರ್ತಿದ್ದಾಳೆ ಇವಳು ಏನಾದ್ರು ಕೇಳಿದ್ರೆ ಸಿಕ್ಕರು ಸಿಗ್ಬೋದು ಮನೆ ಬಾಡಿಗೆ ಏ ಅಮ್ಮಣಿ ಇನ್ನೇನೋ ಒಂದ್ ಕೇಳ್ಬೇಕಂತಿದ್ದೀನಿ ಮಾಡಿ ಕೊಡ್ತೀನಿ ಅಂದ್ರೆ ಕೇಳ್ತೀನಿ ನೋಡಿ ನನ್ನ ಹೆಸರು ಅಮ್ಮಣ್ಣ ಗಣಪ ನಮ್ಮಪ್ಪ ನಮ್ಮಮ್ಮ ಬಾಳ ಕಷ್ಟಪಟ್ಟು ಇಟ್ಟರು ಹೆಸರು ಆದ್ರೆ ಎಲ್ಲ ಪ್ರೀತಿ ಮಾವರು ಪುಟ್ಟಿ ಪುಟ್ಟಿ ಅಂತ ಕರ್ತಾರೆ ನೀವು ಪುಟ್ಟಿ ಅಂತ ಕರೆದ್ರೆ ಸಾಕ ಅದೇನು ವಿಚಾರ ಕೇಳ್ಬೇಕಂದ್ರೆ ಬಹಳ ಸಾಯಿ ಹೊಗಳಕ್ಕೆ ನನ್ನೇ ನಾಯಿ ಮಾಡ್ಕೊಂಡಿದ್ದೀರಿ ಎಲ್ಲಿ ಹೋಳರೆ ಮೀಸೆಗಾದ್ರೂ ಸ್ವಲ್ಪ ಬೆಲೆ ಕೊಟ್ಟು ಮಾತಾಡರೆ ಒಂದರ ಕೆಜಿ ಮೇಕಪ್ ಹಚ್ಕೊಂಬಂದ್ರೆ ಮೀಸೆ ಬೆಲೆ ಕೊಡ್ತಾರೆ ನಿನ್ನ ಸೀಮೆ ಹಾಕೋದು ಮೀಸೆಗಳ ಆನಂದ ಅಲ್ಲ ನಿನ್ಗಿಂತ ಅಜ್ಜಿಮ್ಯಾಗೂ ಇಟ್ಕೊಂಡು ನೀವು ಸಿಗ್ತಾವ ಹಂಗಂತೇಳಿ ದಿಡ ತಗೊಂಡು ಸಿಂಹಾಸನ ಮೇಲಿಟ್ಟು ಮರ್ಯಾದೆ ಕೊಡಕ್ಕಾಕಂತೀರನ ಅದೇನು ವಿಚಾರ ಅಂದ್ರೆ ಬಹಳ ಸಾಯೇ ಅಯ್ಯೋ ಇವಳೇನಪ್ಪ ಇವಳು ನೋಡಕ್ ಮಾತ್ರ ನಮ್ಮೂರ್ ಸಂತೆ ಬಂದಿರೋ ಟಮಟೆ ಹಿಡಿತಾರೆ ಕೆಂಪಿದ್ದಾಳೆ ಮಾತು ಮಾತ್ರ ಮೆಣಸಿಕಾಯಿ ತರ ಖಾರ ಇವಳಿಗೆ ಏನಾದ್ರು ಬಂದಿರೋ ವಿಷಯ ಹೇಳದಂದ್ರೆ ನನಗಂತೂ ಬೊರ್ಕೆ ಇಟ್ಬಿಡೋದಂತೂ ಗ್ಯಾರಂಟಿ ದುರ್ಗದ ಹೆಣಮರ ಇದು ಸಾಮಾನ್ಯ ಪಕ್ಕ ಮಾತಾಡಲ್ಲ ಏನ ವಿಚಾರ ಮಾಡ್ತಿದ್ಯಲ್ಲಪ್ಪ ಏನಪ್ಪ ಅಯ್ಯೋ ನೋಡಬಿಟ್ಟಿ ನೋಡ್ತದ ನಾನು ಈ ಊರಿಗೆ ಹೊಸಬ ನಾನು ಬೆಂಗಳೂರಿಂದ ಬಂದಿನಿ ಬೆಂಗಳೂರಿಂದ ನನಗೆ ಸದ್ಯಕ್ಕೆ ಇರೋದಕ್ಕೆ ಸಣ್ಣ ಮನೆ ಮಾಡಬೇಕಿತ್ತು ಸಣ್ಣ ಮನೆ ಮಾಡಬೇಕಿತ್ತು ಬೆಂಗಳೂರಿಂದ ಬಂದಿರೇ ಹೌದು ಹೌದು ಇಲ್ಲಿಗೆ ನಡ್ಸ್ಕೊತ ಬಂದೇನೆ ಬೆಂಗಳೂರಿಂದ ಇಲ್ಲಿಗೆ ಬಂದಿರಪ್ಪ ಒಟ್ಟಾಗಿ ಮನೆ ಮಾಡಿ ಬೇಕಾಗೋದಲ್ಲ ಹೌದಲೇ ಪುಟ್ಟಿ ಸದ್ಯಕ್ಕೆ ಇರೋದಕ್ಕೆ ಸಣ್ಣ ಮನೆ ಮಾಡಬೇಕಿತ್ತು ನೋಡಿ ನಮ್ದು ಒಂದು ಮನೆ ಐದು ಕಣಪ್ಪ ನೀವು ಬೇಕು ಅಂದ್ರೆ ಅದ ಕೊಟ್ಟು ಬಿಡ್ತೀನಿ
ನೋಡ ಮತ್ತ ಬೋ ನನ್ನ ಮನ್ಸು ಈಗ ಸಮಾಧಾನ ಮಾಡ್ಬಿಡ್ತು ನೋಡಿ. ನನಗೂ ನನ್ನ ಮನೆ ಸಿಕ್ಕಿತು. ಹೌದು, ನಿನ್ನ ಮನೆ ಏನೋ ಬಂದೋಬಸ್ತ್ ಆಯ್ತಾ ಇಲ್ವಾ? ಏನ್ ಕೇಳಿ ಮಾರಾಯ, ಬಂದೋಬಸ್ತ್ ಏನ್ ಕೇಳಿ, ಡಬಲ್ ಬಂದೋಬಸ್ತ್ ಐತಿ. ಅದ್ರ ಬಗ್ಗೆ ನೀನೇನು ವಿಚಾರ ಮಾಡಕ್ಕೆ ಹೋಗ್ಬೇಡ. ನೋಡಪ್ಪ, ನಮ್ಮ ಮನೆ ಕೆಳಗಡೆ ತಗೊಂಡ್ರೆ ಕೆಳಗಡೆ 2 ರೂಮ್ ಫ್ರೀ, ಅದ್ರ ಮೇಲ್ಗಡೆ ರೂಮ್ ತಗೊಂಡ್ರೆ ಕೆಳಗಡೆ ಫ್ರೀ ಇಲ್ಲ. ಏ ಹುಡುಗಿ, ನೀನು ತುಂಬಾ ಊಟ ಮಾತಾಡಕತ್ತೀಯ. ಅದೇನಂತ ಬಿಡಿಸಿ ಹೇಳಿದ್ರೆ ಸರಿ ಆಗ್ತದ ನೋಡೋದು. ಅಂದ್ರೆ ಕೆಳಗಡೆ ಒಂದು ರೂಮ್ ಐತಾ, ಮೇಲ್ಗಡೆ ಡಬಲ್ ರೂಮ್ ಕಟ್ಸಿವಿ. ಮೇಲ್ಗಡೆ ತಗೊಂಡ್ರೆ ಕೆಳಗಡೆ ಫ್ರೀ ಕೊಡಂಗಿಲ್ಲ, ಆದ್ರೆ ಕೆಳಗಡೆ ರೂಮ್ ತಗೊಂಡ್ರೆ ಮೇಲ್ಗಡೆ ರೂಮ್ ಫ್ರೀ ಐತಿ ಅನ್ನಪ್ಪ. ನನಗೆ ಮೇಲ್ಗಡೆದು ಬೇಕು, ಕೆಳಗಡೆದು ಬೇಕು, ಟೋಟಲ್ ಆಗಿ ನಿನ್ ಮನೆ ಬಾಡಿಗೆ ಬೇಕು. ನಿನ್ ಮನೆ ಬಾಡಿಗೆ ಎಷ್ಟಂತ ಹೇಳಿದ್ರೆ ಸಮಾಧಾನ ಆಗ್ಬಿಡ್ತತ್ ನೋಡಿ. ಸಮಾಧಾನ ನೀನು ಮನೆ ನೋಡಕ್ ನಮ್ಮ ಮನೆಗೆ ಬರ್ತೀಯಲ್ಲ, ಅವಾಗ ಹೇಳ್ತೀನಿ ಬಾಡಿಗೆ ಆಯ್ತೇನು. ಆತ್ ಬಿಡು. ಅಂದಂಗ ನಿನ್ನ ಹೆಸರು ಏನು ಅಂತೀನಿ? ನನ್ನ ಹೆಸರು ರಾಮು ಅಂತ. ರಾಮು? ರಾಮು ರಾಮು ಜಸ್ಟ್ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಪ್ಪ. ಸ್ವಾಮಿ ರಾಮು ಅಂದೇನು? ಹೌದು. ನೋಡಿ ಹುಡುಗಿ, ನಿನ್ನ ಮನೆ ಬಾಡಿಗೆ ಎಷ್ಟು ಅಂತ ಹೇಳಿದ್ರೆ ನಾಳೆನೆ ನಿನ್ ಮನೆ ಗೃಹ ಪ್ರವೇಶ ಮಾಡಿಬಿಡ್ತು ನೋಡಿ. ಹೌದು ಹೌದು, ನಿನ್ನ ಮನೆ ಅಕ್ಕ ಪಕ್ಕ ಕಸ ಕಡ್ಡಿಯನ್ನು ಗುಡಿಸಿಯ ಇಲ್ವಾ? ಏನ್ ಚಿಂತನೆ ಮಾಡ್ಬೇಡ, ನಮ್ಮಪ್ಪ ಏನು ಗೃಹ ಪ್ರವೇಶ ಮಾಡೋ ಇಲ್ಲ. ಅದಕ್ಕ ನೀ ಯಾವಾಗ ಬರ್ತೀಯಲ್ಲ ಎಲ್ಲ ಕ್ಲೀನ್ ಮಾಡಿರ್ತೀನಿ, ಬಂದು ಮನೆ ನೋಡ್ತೇನೆ. ಮತ್ತ ಒಲಿ ಬಿಡು, ಹೆಸರು ಅಂತ ಹೇಳಿದೆ, ಇನ್ನೇನ್ ಜಾಗ ಖಾಲಿ ಮಾಡೋದಷ್ಟೇ. ನಿನಗೊಂದು ಬಂದಾಗಿಂದ ಏನೋ ವಿಚಾರ ಹೇಳ್ಬೇಕಂತ ಇದ್ದೀನಿ. ಹಾ, ನೀನು ಕೋಪ ಮಾಡಕ್ಕಿಲ್ಲ ಅಂದ್ರೆ ನಾನು ಹೇಳ್ಬಿಡ್ತೀನಿ ನೋಡಲಿ. ನಾನಿನ್ ಯಾವಾಗ ನೋಡಿದ್ನ ಅವಾಗಿಂದ ಪಿರುತಿ ಮಾಡ್ತಾ ಇದೀನಿ ಕಣಲೆ. ಪಿರುತಿ ಬರವೆಲ್ಲ ಇವಾಗ ಮರ ಇವು. ಅಯ್ಯೋ ನನ್ನ ರಣಧೀರ, ಹೆಂಗ ಇದು ಒಳ್ಳೆ ರಕ್ತ ಕಾಡ್ತೈತಪ್ಪ. ಯಾಕೆ ಇಸ್ಕೊಂಡು ಕಸಬರ್ಕೆ ಮಾಡಿ ಕೈ ಬಿಟ್ಬಾರ್ದು ಅಂತೀನಿ. ಸ್ವಲ್ಪ ಮಂದಿ ಇಸ್ಕೊಂಡು ವೆಂಕಟರಮಣವಾಗಿಂದ ಅಯ್ಯೋ ನನ್ನ ರಣಧೀರ, ನಿನಗೆ ನನ್ನ ಮನಿನ ಕೊಡ್ತೀನಿ ಅಂದ್ರೆ ನನ್ನ ಪ್ರೀತಿ ಮಾಡಕ್ಕಿಲ್ಲ ಅಂತೀನಿ. ಏನು ಹಂಗಾರೆ ನೀನು ನನ್ನ ಪಿರುತಿ ಮಾಡ್ತೀಯೇನು? ನಿನ್ನಂತ ಫಿಗರ್ನ ಯಾರನ್ನ ಬ್ಯಾಡ ಅಂತಾರೇನು? ಅಯ್ಯೋ ನನ್ನ ಬಣ್ಣದ ಚಿಟ್ಟೆ, ನನ್ನ ಮನಸ್ಸಿಗೆ ಈ ಖುಷಿ ಆಗ್ತೈತೆ ನೋಡಲೆ. ಅದೇ ಖುಷಿಯಾಗ ಒಂದೇ ಒಂದ್ ಸಾಂಗ್ ಉದುರಿಸ್ಬಿಡಲ್ಲ ಮತ್ತೆ. ಪ್ರೀತಿ ಮಾಡುವೆ ಹುಡುಗಿನ, ಪ್ರೀತಿ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿನ, ಲವ್ ಮಾಡುವೆ. ಹಗಲು ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ರಾತ್ರಿ ಅನ್ನೋದಿಲ್ಲ, ಹಗಲು ಅನ್ನೋದಿಲ್ಲ. ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿ ಮಾಡಿದ್ದೆ, ಮಾಡಿದ್ದೆ ಮಾಡಿದ್ದೆ ಈ ಹುಡುಗಿ ಮಾಡಿದ್ದೆ. ಪ್ರೀತಿಯ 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 ಪ್ರೀತಿ ಮಾಡುವೆ ಹುಡುಗಿನ, ಲವ್ ಮಾಡುವೆ, ಪ್ರೀತಿ ಮಾಡುವೆ ಹುಡುಗಿನ, ಲವ್ ಮಾಡುವೆ.
ವಯ್ಯಾರಿ ಅಡಿಗಡಿಗೆ ಜರಿಗಡಿಗೆ ನಿನ್ನಂದವಂತೆ ಚಂದಿ ಮಹಾಬಿಂಕದ ಬಿಂಕಾರಿ ಬೆಂಕಿನ ವಯ್ಯಾರಿ ಅಡಿಗಡಿಗೆ ಗಡಿಗಡಿಗೆ ನಿನ್ನಂದವಂತೆ ಚಂದಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಕಣ್ಣಿದಳಗ ಜುರುವಾದ ಪ್ರೀತಿ ಬದಕಿದೊಳಗ ಬಲಿ ಮಾಡೈತಿ ಎರಡು ದೇವಿಯ ಮುಂದೆ ಜೀವ ಪ್ರೇಮ ಬಾಗಿ ಬೆಳೆದೈತಿ ಕಣ್ಣಿದೊಳಗ ಜುರುವಾದ ಪ್ರೀತಿ ಮನಸ್ಸಿನೊಳಗ ಬಲಿ ಮಾಡೈತಿ ಎರಡು ದೇವಿಯ ಮುಂದೆ ಜೀವ ಪ್ರೇಮವಾಗಿ ಬೆಳೆದೈತಿ ನನ್ನ ಹೃದಯದ ರಾಜದೊಳಗ ಮಹಾರಾಣಿ ಗೆಳತಿ ನನ್ನ ಹೃದಯದ ರಾಜದೊಳಗ ಮಹಾರಾಣಿ ಗೆಳತಿ ನಿಜ ಗೆಳತಿ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನವ ಪ್ರೀತಿ ನನ್ನ ಬರತೂರಿ ಅಂಗ ಗೆಳತಿ ಜೀವನ ಹೆಂಗ ಕಡೆತಿ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ಕೊಟ್ಟಿದ್ದೆ ಈ ಹುಡುಗಿ ಕೊಟ್ಟಿದ್ದೆ ಈ ಹುಡುಗಿ ಕೊಟ್ಟಿದ್ದೆ ಕಿಸ್ಸಮ್ಮ ಲಾ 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 चली चली ताल नहीं चलिया चलिए के बारे नी नोड़िया चली मन यावे दिया मन यावे दिया चली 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 मदवो चंद्रनंते चली मदवो चंद्रनंते चली मदवो चंद्रनंते चली मदवो चंद्रनंते नन्न ಬಂಗಾರಿ ಸಿಂಗಾರಿ ನನ್ನ ನೋಡುವೆ ನಿನ್ನ ನೋಡುವೆ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಪ್ರೀತಿ ಮಾಡುವೆ ಹುಡುಗಿ ನಿನ್ನ ಲವ್ ಮಾಡುವೆ ಹಗಲು ಅನ್ನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ ಹಗಲು ಅನ್ನಂಗಿಲ್ಲ ಮುಟ್ಟಿದ್ದೆ ಈ ಹುಡುಗಿ ಮುಟ್ಟಿದ್ದೆ ಈ ಹುಡುಗಿ ಮುಟ್ಟಿದ್ದೆ ಓ ಬಿಟ್ಟೇವಾ ಎಲ್ಲ ಲವ್ ಲಾ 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 ಲಾ
ಅದು ನನ್ನ ಬೈಕಿಂಗ್ ಕಾಳಿಗೆ ಗಾಳಿ ಗಾಳಿ ಐತಲ್ಲ ಅದಕ್ಕೆ ಹೊಡೆದಿದ್ದೆ. ಓ ಇನ್ನು ಹಿಂಗೆ ಇದು ನಿಂದೇ ತವಾಗ ಟೈಮ್ ಆಗ್ತದೆ ಹೋಗ್ತೀನಿ ನೋಡಿ. ಇಂದು ಹೇಗಾದ್ರೂ ಮಾಡಿ ಇದೆ ಅಂತ ಕಾಣುತ್ತೆ ಆ ಜಮೀನ್ದಾರ ಜೀವನ ತೋಟ ಹೇಗಾದ್ರೂ ಮಾಡಿ ನನ್ನ ಪ್ರೇಮದ ವಿಶ್ವ ಹೇಳಿದಾಗ ಅವನನ್ನ ನನ್ನ ಪ್ರೇಮದ ಬಲೆಗೆ ಬೆಳೆಸ್ಕೊಳ್ಳೇಬೇಕು. ಹಲೋ ಮೇಡಮ್, ಯಾರು ನೀವು? ಇಲ್ಲಿ ಯಾಕೆ ಒಂಟಿಯಾಗಿ ನಿಂತೀರಾ? ನನ್ನ ಹೆಸರು ಕಾವ್ಯ ಅಂತ. ನಾನೊಬ್ಬ ತಂದೆ ತಾಯಿ ಇಲ್ಲದ ಅನಾಥ. ಇಲ್ಲೇ ಪಕ್ಕದ ಆಶ್ರಮದಲ್ಲಿದ್ದೆ. ಆಶ್ರಮದಲ್ಲಿ ಕೂತು ಕೂತು ಬೇಜಾರಾಗಿತ್ತು ಅಂತ ಹಾಗೆ ಸುಮ್ಮನೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದೆ. ಅಂದಾಗೆ ತಾವ್ಯಾರು ಅಂತ ತಿಳಿಯಲಿಲ್ಲ. ನೋಡಿ, ನನ್ನ ಹೆಸರು ಜೀವನ್ ಅಂತ. ಈ ರೀತಿ ನಿಮ್ಮಂತ ಹೆಣ್ಣು ಮಕ್ಕಳು ಒಂಟಿಯಾಗಿ ತಿರುಗಾಡೋದು ತಪ್ಪಲ್ಲವೇ? ಓಹೋ, ಹಾಗಾದರೆ ನಿಮ್ಮ ಮಾತಿನ ಅರ್ಥ ನಮ್ಮಂತ ಹೆಣ್ಣು ಮಕ್ಕಳು 4 ಗೋಡೆಗಳ ಮಧ್ಯೆ ಇರಬೇಕು ಅಂತನ? ಚೇಚಿ, ನಾನು ಹೇಳಿದ್ದು ಹಾಗಲ್ಲ. ಕಣ್ಣು ಕಾಣದ ಕೂಡ ಸಮಾಜದಲ್ಲಿ ನಿಮ್ಮಂತ ಹೆಣ್ಣುಗಳ ಮೇಲೆ ಅತ್ಯಾಚಾರ ಅನಾಚಾರ ನಡೆಯೋದು ದಿನ ಬೆಳಗಾದ್ರೆ ಪೇಪರ್ ನ್ಯೂಸ್ ನಲ್ಲಿ ಬರುತ್ತದೆ. ಹಾಗಂತ ಹೇಳಿದೆ ಅಷ್ಟೇ. ನೋಡಿ ಜೀವ, ಈ ಸಮಾಜದಲ್ಲಿ ನನ್ನಂತ ಹೆಣ್ಣು ಮಕ್ಕಳು ಒಂಟಿಯಾಗಿ ಬಾಳೋದು ತುಂಬಾ ಕಷ್ಟವಿದೆ. ಆದರೆ ಮುಂದೆ ಏನ್ ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕೆ ಕಾವ್ಯ, ಎಲ್ಲ ಹೆಣ್ಣುಗಳಾಗಿ ನೀವು ಸಹ ಮದುವೆಯಾಗಿ ಗಂಡನ ಮನೆಗೆ ಹೋಗುವುದು ಆಸೆ ಇಲ್ಲವೇ? ಆಸೆ ಏನು ಬೇಕಾದಷ್ಟಿದೆ. ಆದ್ರೆ ನನ್ನಂತ ಅನಾಥೆಗೆ ಯಾರು ಮದುವೆ ಆಗ್ತಾರೆ ಹೇಳಿ? ಅದರಲ್ಲೂ ಕೂಡ ಈ ಸಮಾಜದಲ್ಲಿ ವರದಕ್ಷಿಣೆ ಎನ್ನುವ ಭೂತ ಬಡವರನ್ನು ಕಾಲು ಕೆಳಗೆ ಕಸದಂತೆ ನೋಡ್ತಾ ಇದೆ. ಹೀಗಿರುವಾಗ ನಮ್ಮಂತವರಿಗೆ ಮದುವೆ ಎಲ್ಲಿಂದ ಬರಬೇಕು? ನೋಡು ಕಾವ್ಯ, ನಿನ್ನ ನಯ ವಿನಯ ಮಾತುಗಳಿಂದ ನನ್ನ ಮನಸ್ಸು ನಿನ್ನ ಪ್ರೀತಿಯನ್ನು ಬಯಸ್ತಿದೆ. ಕಾವ್ಯ, ನೀನು ಒಪ್ಪದಾದರೆ ನಾನು ನಿನ್ನ ಮನಸ್ಸಾರೆ ಪ್ರೀತಿಸುವೆ. ಇದೇನ್ ಜೀವ ಈ ರೀತಿ ಮಾತನಾಡ್ತಿದ್ರಲ್ಲ? ನೀವು ನೋಡಿದ್ರೆ ಆಕರ್ಬ ಶ್ರೀಮಂತರು, ನಾನು ಅನಾಥ ಬಡ ಹುಡುಗಿ. ಹೀಗಿರುವಾಗ ನನಗೂ ನಿಮಗೂ ಆಕಾಶ ಭೂಮಿಯಷ್ಟು ವ್ಯತ್ಯಾಸವಿದೆ. ಅಂಥದ್ರಲ್ಲಿ ನೀವು ನೋಡಿದ್ರೆ ನನ್ನನ್ನು ಪ್ರೀತಿಸ್ತೀನಿ ಅಂತಿದ್ರಲ್ಲ? ನೋಡು ಕಾವ್ಯ, ಆಕಾಶಕ್ಕೂ ಭೂಮಿಗೂ ಅಳೆಯಲಾರದಷ್ಟು ಅಂತರಾಳವಿದ್ದರು. ಅವುಗಳ ಮಧ್ಯ ಮಳೆ ಎಂಬ ಬಂಧತ್ರ ಇಲ್ಲದಂತೆ ಅದರಂತೆ ನನ್ನ ನಿನ್ನ ನಡುವೆ ಪ್ರೀತಿಯ ಬಂಧನವಿದ್ದರೆ ಸಾಕು. ನೋಡಿ ಜೀವನ್, ನೀವು ನನ್ನ ಮೇಲಿನ ಅನುಕಂಪಕ್ಕೂ ಕರುಣೆಯಿಂದಲೂ ನನ್ನನ್ನು ಪ್ರೀತಿಸ್ತೀನಿ ಅನ್ಬೋದು. ಆದ್ರೆ ಈ ಸಮಾಜ ಅದಕ್ಕೆ ಒಪ್ಪಬೇಕಲ್ಲ? ನೋಡು ಕಾವ್ಯ, ಈ ಸಮಾಜ ಒಪ್ಪಲೇ ಬಿಡಲಿ, ನಾನು ಮಾತ್ರ ನೀ ಕೈ ಬಿಡಲಾರೆ. ನೀನೇ ನನ್ನ ಬಾಳಿನ ಸಂಗಾತಿ. ಈ ನನ್ನ ದೃಢ ನಿರ್ಧಾರಕ್ಕೆ ಇಲ್ಲಿ ಕುಂತಿರುವ ಪ್ರೇಕ್ಷಕರೇ ಸಾಕ್ಷಿ. ಜೀವನ್, ಇದೇ ನಿಮ್ಮ ದೃಢ ನಿರ್ಧಾರ ಅಂತಂದ್ರೆ ನಿಜವಾಗಿಯೂ ನಾನು ಭಾಗ್ಯಶಾಲಿ. ನಿಮ್ಮಂತವರನ್ನು ಪಡೆದಿರೋದಕ್ಕೆ ನಿಜವಾಗಿಯೂ ಪುಣ್ಯ ಮಾಡಿದೆ. ನೀವೇ ನನ್ನ ಪ್ರೇಮ ದೇವರು, ನಾನೇ ನಿಮ್ಮ ಪಾದ ಸೇವಕಿ. ಅಲ್ಲಿ ನೋಡು ಕಾವ್ಯ, ನಮ್ಮಿಬ್ಬರ ಪ್ರೀತಿಯ ಸಂಭಾಷಣೆಯನ್ನು ಕೇಳಿ ಈ ಪರಿಸರದಲ್ಲಿರುವ ಹಕ್ಕಿ ಪಕ್ಷಿಗಳು ಎಷ್ಟೊಂದು ಸುಂದರವಾಗಿ ಆಡುತ್ತವೆ. ಓ, ಇಲ್ಲಿ ನೋಡು ಪ್ರಿಯೆ, ನಮ್ಮಿಬ್ಬರ ಜೋಡಿಯನ್ನು ಕಂಡು ನಾಚಿಕೆಯಿಂದ ರವಿ ಪಶ್ಚಿಮಾದ್ರಿಗವಿ ಸೇರುತ್ತಿದ್ದನು. ಇಂಥ ಪ್ರಕೃತಿಯಲ್ಲಿ ನಿನ್ನ ಕಣ್ಣುಗಳ ಕಾಂತಿಯನ್ನು ನೋಡುತ್ತಲೇ ಇರಬೇಕು ಅನಿಸುತ್ತಿದೆ. ಅಲ್ಲ ಜೀವನ್, ಇದೇಕೆ ಈ ರೀತಿ ನನ್ನನ್ನು ನೋಡ್ತಾ ಇದ್ರಲ್ಲ? ನೀವು ಈ ರೀತಿ ಎಲ್ಲ ನೋಡ್ಬೇಡಿ ನನಗೆ. ಏ ಕಾವ್ಯ, ನಿನ್ನ ಕೈಗಳ ಸ್ಪರ್ಶದಿಂದ ನನ್ನ ತನ ಮನ ತಲ್ಲಾಣಿಸಿ ನಿನ್ನ ಸುಂದರ ಅಂಗಗಳನ್ನು ಬಯಸಲು ಮನ ಅದಕ್ಕಾಗಿಯೇ ನೀನು.
ಅದಕ್ಕಾಗಿ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರೆ ಕಾವ್ಯ, ನಮ್ಮಿಬ್ಬರ ಪ್ರೀತಿಯ ತೇರು ಆಕಾಶದಲ್ಲಿ ಹಾರುವ ಹಕ್ಕಿಗಳಂತೆ ಹಾಡಿ ನಲಿಯುತ್ತಿವೆ. ಅದಕ್ಕಾಗಿ ಈ ಸುಂದರ ರಸಪೂರ್ವ ಸಂಜೆಗೆ ಸಮುದ್ರದ ಅಲೆಗಳ ದಡವನ್ನು ಅಪ್ಪಳಿಸಿದಂತೆ ನನಗಾಗಿ ಈ ಸುಂದರ ಸ್ವರ್ಗ ತೀರದಲ್ಲಿ ನಿಸರ್ಗವಾಗಿ ಗರಿಬಿಚ್ಚಿ ಆಡಬಾರದೆ ನನ್ನ ಹೃದಯದ ದೇವತೆ. ನಿಮ್ಮಿಷ್ಟದಂತೆ ಅದು. ನೀವು ಹೇಗೆ ಹೇಳ್ತೀರೋ ಹಾಗೆ. ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ನಿನ್ನ ಚಂದವು ಚಂದ ಯಾಮಿನಿ ನಿನ್ನ ಮುಗುಳವು ಚಂದ ಯಾಮಿನಿ ನಿನ್ನ ಸ್ಪರ್ಶವು ಚಂದ ಯಾಮಿನಿ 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 ನಿನ್ನ ಬಿಟ್ಟವು ಚಂದ ಯಾಮಿನಿ ನಯನಾಟಿಕೆ ಚಂದ ಯಾಮಿನಿ ಇಸುಪಾಟವು ಚಂದ ಯಾಮಿನಿ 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 ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ ನಡೆದರೆ ನವಿಲು ಮಳೆಗೆ ಸ್ಫೂರ್ತಿ ಹಾಡಲು ಕೋಗಿಲೆಗೆ ಸ್ಫೂರ್ತಿ ನುಡಿದರೆ ಮರಗಳಿಗೆ ಸ್ಫೂರ್ತಿ ಸೌಂದರ್ಯ ಅನ್ನೋದು ಇಲ್ಲಿಗೆ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಬಾಳಲಿ ಸಾವಿರ ತಿರುಗುವಿದೆ ಎಲ್ಲಕ್ಕೂ ಪ್ರೀತಿಯ ಗುರುವಿದೆ ಪ್ರೀತಿಸೋ ಹೃದಯವು ಎಲ್ಲಿರಲಿ ಯೋಗಿಸೋ ಸಮಯವು ಎಲ್ಲಿದೆ ನೀ ಕುಡಿಯೋ ಕಾಲ್ಗೆಚ್ಚಿ ಸುತ್ತ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಯಾಮಿನಿ ಯಾರಮ್ಮ ನೀನು ಯಾಮಿನಿ ನಿನ್ನ ಚಂದವು ಚಂದ ಯಾಮಿನಿ ನಿನ್ನ ಮುಗುಳವು ಚಂದ ಯಾಮಿನಿ ನಿನ್ನ ಬಿಂಬವು ಚಂದ ಯಾಮಿನಿ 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 ನಯನಾಟಿಕೆ ಚಂದ ಯಾಮಿನಿ ಕೆಸಪಾಟವು ಚಂದ ಯಾಮಿನಿ ನಿನ್ನ ಸ್ಪರ್ಶವು ಚಂದ ಯಾಮಿನಿ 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 ಲಾ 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 la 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 La
ಯೋಚಿಸುವ ಸಮಯವು ಎಲ್ಲಿದೆ ನೀ ಕುಣಿಯೋ ಕಾಲ್ಗೆಜ್ಜೆ ಸುತ್ತ ಯಾಮಿನಿ ಯಾರಮ್ಮ ನೀನು ಯಾಮಿನಿ ಲಾ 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 ನಿನ್ನ ರೋಡ್ ನಲ್ಲಿ ನಾವು ಕರ್ಕೊಂಡು ಹೋಗೋದು ಸೇಫ್ ಅಲ್ಲ ಅಂತ ನನಗೂ ಗೊತ್ತಯ್ಯ. ನೀನ್ ಮುಖ್ಯ. ನಿನ್ನನ್ನು ಹುಡ್ಕೊಂಡು ಬರೋ ಆ ಕೈಸರ ಮುಖ್ಯ. ಎಲ್ಲ ದೇವರುಗಳನ್ನ ಬ್ಯಾಡ್ ಮಾಡಿದ ಮುಗಿತು ಕತೆ. ಇಲ್ಲಿ ಯಾಕೆ ರೌಡಿಯ ಪಟ್ಟವನ್ನು ಗಿಟ್ಟಿಸಿಕೊಂಡು ಎದುರಾಳಿಗಳಿಗೆ ಚಟ್ಟ ಕಟ್ಟಿ ಈ ಮಟ್ಟಕ್ಕೆ ಬೆಳೆದು ಬರಲು ಕಾರಣ ನಾನು ಓದುವ ಪುಂಗಿನಾದಕ್ಕೆ ತಲೆದೂಗುವ ರಾಜಕಾರಣ. ಅಂತದ್ರಲ್ಲಿ ಈ ರಣಹದ್ದಿಗೆ ಸತ್ತಿಲ್ಲದ ಸವಾಲಾಗ್ತಾ ಇದ್ದಾನೆ ಆ ರೌಡಿ ಕೊಲ್ಲಿ ವಿಕ್ರಮ್. ವಿಕ್ರಮ್, ಸಿಎಂ ನಿಂದ ಹಿಡಿದು ಪಿಎಂ ವರೆಗೆ ಸಪಟ್ಟಿರುವ ಈ ವಿಶ್ವನಿಗೆ ಕೇವಲ ನಿನ್ನಂತ ಕಾಂಚಿ ಪಿಂಚಿ ರೌಡಿಯಿಂದ ಪ್ರಾಣ ಬೆದರಿಕೆ.
ಇಷ್ಟೊತ್ತಿಗೆ ನಿನ್ನ ಶಿರಹಾರಿ ಹೋಗಿರುತ್ತದೆ ಸ್ಮಶಾನದ ಕಡೆಗೆ. ವಿಕ್ರಮ್ ಎಲ್ಲ ನಮ್ಮನ್ನೆಲ್ಲ ಎತ್ತೇ ಬಿಟ್ಟ. ಏನ್ ಬಗ್ಗಿದ್ಯಲ್ಲ? ಹೌದು ಮಗನೇ, ಆಮೇಲೆ ವಿಚಾರಿಸಿಕೊಳ್ತಾರೆ. ಮೊದಲ ಇಲ್ಲಿಂದ ಜಾಗ ಖಾಲಿ ಮಾಡ. ಬಿಡಿ ಬಿಡಿ ಪದೇನು ನನ್ನ ಅಮ್ಮ ಮಗನಾಟಿ ಅವಡೇನ ಅಧಿಕಾರ ಕೊತ್ತ ಯಾಕ ಮಾಡಿದ್ದ ವಸ್ತಲ್ರ ಮಳ್ಳ. ಕನಕ ಧನವಂತ ಧನರಾಜನೆಂದು ಬಿರುದು ಪಡೆದಿರುವ ಮಿಸ್ಟರ್ ಕರುಣಪತಿ ವಿಶ್ವರವರು ಏಕೆ ತುಂಬಾ ಕಿರುಚಾಡಿದಂತೆ ಕಾಣುತ್ತದೆ. ಏಕೆ ವಿಶ್ವ ಭಯವಾಗ್ತಿದೆಯಾ? భయం దాన్ని సృష్టించింది ఎవరు? మేము. కానీ భయం అంటే ఏంటో మాకు తెలియదా? ಭಯ ಎನ್ನುವುದು ನಿನ್ನಂತವರ ಬಾಳಿನಲ್ಲಿ ಸುಳಿದಾಡಬೇಕ ವಿನಃ ಈ ವಿಶ್ವನೆಂಬ ವೀರಾತಿ ವೀರನಲ್ಲಿ ಅಲಕಡಲು ಕೇವಲ ಅವರಿವರನ್ನು ಕೊಂದೆ ಎಂದು ಮೆರೆದಾಡುವ ಮದಾಂತ ಯಾಕಾಸ್ತಿ ಕೇವಲ ಗರಿಕೆ ತಿನ್ನುವ ಕುರಿಗೆ ಎದರಬೇಕ. ಗರಿಕೆ ತಿನ್ನುವ ಕುರಿಯಲ್ಲ ಕಣಲ, ನಿಮ್ಮಂತವರ ರಕ್ತ ಕುಡಿಯುವ ಹೆಬ್ಬೊಲೆ. ಲೇ ವಿಶ್ವ, ಈ ವಿಕ್ಕಿ ಎನ್ನುವ ಸೈನಿಕ ಈಗ ತಾನೇ ಕಟ್ಟು ಹಿಡಿದು ರಣರಂಗಕ್ಕೆ ಇಳಿದಿದ್ದಾನೆ. ಇನ್ನು ಮುಂದೆ ನೋಡುತ್ತಿರೋ ವಿಕ್ಕಿಯ ಚದುರಂಗದಾಟವನ್ನ. ಚದುರಂಗದಾಟ? ನಾನು ರಕ್ತ ಕುಡಿದಷ್ಟು ನೀನು ನೀರು ಸಹ ಕುಡಿದಿಲ್ಲ ಮಗನ. ಅಂತಾದ್ರಲ್ಲಿ ನಿನ್ನಂತ ಸೊಕ್ಕಿನಿಂದ ಮೆರೆಯುವವರನ್ನು ಹೊತ್ತು ನೋಡಿ ಕತ್ತು ಕೈಯುವುದ ಈ ವಿಶ್ವದ ವಿಚಿತ್ರಗಳ. ಮಿತ್ರನ ತಿಳಿಸಿ ಶತ್ರುವಿನ ಸೈನ್ಯವನ್ನೇ ನಾಶ ಮಾಡಿದ ನಿನ್ನಂತ ಕಿರಾತಕನ ಸಾವು ಕಾಣಬೇಕೆಂದು ಸೇಡಿನ ಹಾದಿ ಹಿಡಿದು ಬಂದಿದ್ದಾನೆ ಈ ಸೇಡಿಟ್ಟ ಘಟ ಸರ್ಪ. ಸೇಡಿಟ್ಟ ಸರ್ಪ? ಯಾವ ಸೇಡು? ಸೇಡು ಅಂದ್ರೆ ನೀನು ಯಾರೆಂದು ನಿಗೂಢವಾದ ರಹಸ್ಯವನ್ನು ತಿಳಿದುಕೊಳ್ಳಬಹುದೇ? ರಹಸ್ಯದ ಗುಟ್ಟು ಹೇಳುತ್ತೇನೆ ಕೇಳಲೇ ವಿಶ್ವ. 5 ವರ್ಷಗಳ ಹಿಂದೆ ಶಂಕರ್ ಪಟೇಲ್ ಎಂಬ ಕುಖ್ಯಾತ ರೌಡಿಯನ್ನು ಕೊಂದೆಯಲ್ಲ, ಅವರ ಮಗನೇ ವಿಕ್ರಮ್ ಪಟೇಲ್. ಲೇ ವಿಶ್ವ, ನಿನ್ನನ್ನು ಅಂತ್ಯ ಮಾಡಿ ನನ್ನ ತಂದೆಯ ಆತ್ಮಕ ಶಾಂತಿ ಕೋರುವವರೆಗೂ ನನಗೆ ನೆಮ್ಮದಿ ಇಲ್ಲ, ನಿದ್ದೆ ಇಲ್ಲ. ನನ್ನನ್ನು ಸಮಾಧಿ ಮಾಡಬೇಕೆಂದಿರುವ ನೀನು ಸೇಡಿನ ಹಾದಿಯಲ್ಲಿ ನಡೆದು ಬಂದಿರುವ ನೀನೊಬ್ಬ ಬುದ್ಧಿ ಇಲ್ಲದ ಪೆದ್ದ ಕಳರು. ಅಂತದ್ರಲ್ಲಿ ಮರೆ ಈ ಸಿಂಹವನ್ನು ಕೆಣಕೋದು ಬಿಟ್ಟು ಸುಮ್ಮನೆ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನ ತಂದೆಯನ್ನು ಕಳಿಸಿದ ಜಾಗಕ್ಕೆ ನಿನ್ನನ್ನು ಪಾರ್ಸಲ್ ಮಾಡಬೇಕಾಗುತ್ತದೆ.
ಜೋಕೆ ಎಂದು ಉಚ್ಚರಿಸಿದ ಕ್ಷಣ ಬೆಚ್ಚಿ ಬೀಳಲು ನಾನೇನು ಮೇಕೆ ಮರಿ ಎಂದು ತಿಳಿದುಕೊಂಡಿದ್ದೇನೆ. ಲೇ ವಿಶ್ವ, ಈಗ ತಾನೇ ನಿನ್ನ ನಡುವೆ ಕುರುಕ್ಷೇತ್ರ ಪ್ರಾರಂಭವಾಗಿದೆ. ಇನ್ನು ಮುಂದೆ ನೋಡುತ್ತಿರೋ ಈ ವಿಕ್ಕಿಯ ಆಟ. ಸೋಲು ಎನ್ನುವ ಸಲ್ಲ ದೇವೇಶ್ವರ ಪದ ಪುಂಜದಲ್ಲಿಯೇ ಇಲ್ಲ ಕಣವ ಕೊನೆ. ಅಂತದ್ರಲ್ಲಿ ನಡೆದು ಹೋದ ಘಟನೆಯನ್ನು ಮರೆತು ಹೋದರೆ ಸರಿ, ಇಲ್ಲದಿದ್ದರೆ ನನ್ನ ಕೈಯಿಂದಲೇ ನಿನ್ನ ಸಾವ. ಮರೆತು ಹೋಗು ಎಂದ ಕ್ಷಣ ಮರೆತು ಹೋಗಲು ಇದು ನಿನ್ನೆ ಮನೆಯಿಂದ ಹತ್ತಿಕೊಂಡು ಉಳಿದಿರುವ ಸೇಡಿನ ಕಿಡಿಯಲ್ಲ. ತಲಾಂತರದಿಂದ ನರನಾಡಿಗಳಿಂದ ಉಕ್ಕಿ ಹರಿತಿರುವ ಬೆಂಕಿಯ ಜ್ವಾಲೆ. ಬೆಂಕಿಯ ಜ್ವಾಲೆ ತಿಳಿದು ಬೆಂಕಿಯನ್ನು ನಂದಿಸಲು ಹೋಗಿ ಆ ಬೆಂಕಿಯ ಜ್ವಾಲೆಗೆ ಆಹುತಿಯಾಗಲು ಹೊರಟಿರುವ ನೀನೊಬ್ಬ ಬುದ್ಧಿಯಿಲ್ಲದ ದಡ್ಡ ಕಣ. ದಡ್ಡನತೆ ಹಿದ್ದುಕೊಂಡು ದಡ್ಡದಾದ ಸಾಮ್ರಾಜ್ಯವನ್ನೇ ಸಮಾಧಿ ಮಾಡಿ ಆ ಸಮಾಧಿಯ ಮೇಲೆ ನನ್ನ ಸಾಮ್ರಾಜ್ಯ ಸ್ಥಾಪಿಸದೆ ಹೋದರೆ ನಾನೇ ರೇಖ ಚಕ್ರವರ್ತಿಯಾಗಿ ರೌಡಿ ಸಾಮ್ರಾಜ್ಯದಲ್ಲಿ ಹುಟ್ಟದೇ ಇಲ್ಲ. ಸಾಮ್ರಾಜ್ಯ ಲೋ ಬಚ್ಚ, ರೌಡಿ ಎನ್ನ ಪದಕ್ಕೆ ಓಂಕಾರ ಹಾಡಿ ರೌಡಿದಮ್ಮನ್ನೇ ಸೃಷ್ಟಿಸಿದ ಸೃಷ್ಟಿಕರ್ತ ಕಣ. ನೋಡು, ಅಂತದ್ರಲ್ಲಿ ಈ ಗಂಡು ಗಂಡ್ಲಿಯನ್ನು ಏನಂದೆಯೇ? ಫುಟ್ಪಾತ್ ರೌಡಿಗೆ ಎದುರುವ ಹೇಳಿ ಎಲ್ಲ ಕಣಲೆ ಈ ಗಂಡು ಗಲೆ. ಸುಮ್ಮನೆ ಹೋದರೆ ಸರಿ. ಸಾವು ನನಗೆ ಸಾವಿನ ಭಯವೇ. ಜೈ ಕುರುಕ್ಷೇತ್ರದಲ್ಲಿ ಖಡ್ಗ ಹಿಡಿದು ಯುದ್ಧಕ್ಕೆ ನಿಂತರೆ ಎದುರಾಳಿಯನ್ನು ಸೋಲಿಸಬೇಕು, ಇಲ್ಲ ಜಯಿಸಬೇಕು. ಮೂರ್ತಿ ಮೇಲೆ ಮೀಸೆ ಬಂದ ಕ್ಷಣ ಬೆಕ್ಕಿನ ಮರಿಗಳಲ್ಲ, ಸಿಂಹದ ಮರಿಗಳಾಗಲ್ಲ ಸಾಧ್ಯವಿಲ್ಲ ಕಣು. ಅಂತದ್ರಲ್ಲಿ ನೀನು ನನ್ನನ್ನು ಸೋಲಿಸಲು ಕನಸು ಕಟ್ಟಿಕೊಂಡಿದ್ದರೆ ಅದು ಕೇವಲ ಬರೀ ತೀರಕ ಕಂಡ ಕನಸ. ಲೇ ವಿಶ್ವ, ನಾನು ಮನಸ್ಸು ಮಾಡಿದರೆ ನಿನ್ನನ್ನು ಈಗಲೇ ಈ ಕ್ಷಣದಲ್ಲೇ ತುಂಡು ತುಂಡಾಗಿ ಕತ್ತರಿಸಿ ಹಾಕಬಹುದು. ಆದರೆ ನಾನು ನಿನ್ನನ್ನು ಒಂದೇ ಸಲ ಕೊಂದರೆ ಅದು ಮಜಾ ಸಿಗುವುದಿಲ್ಲ. ನಿನ್ನನ್ನು ನರಳಿ ಸಾಯಿಸಬೇಕು. ಅಲ್ಲಿಯವರೆಗೂ ನೀನು ನೆಮ್ಮದಿಯಾಗಿ ಉಸಿರಾಡೋಣ ಮಗನೇ. ಬರುತ್ತೇನೆ, ಮತ್ತೆ ಬರುತ್ತೇನೆ. ಗುಡ್ ಬೈ. ಹೋಗು ಮಗನೇ, ಹೋಗ. ಖಂಡವಾಗಿದ್ದ ಈ ವಿಶ್ವನನ್ನು ದಗದಗದಗದ ಉರಿಯುವ ಬೆಂಕಿ ಜ್ವಾಲೆಯನ್ನಾಗಿ ಮಾಡಿ ಹೋಗುತ್ತದೆ ನನ್ನ ಮಗನೇ. ನಿನ್ನನ್ನು ಕೊಲ್ಲದ ಸುಮ್ಮನೆ ಬಿಟ್ಟದ್ದು ಯಾಕೆ ಗೊತ್ತೇ? ನಿನ್ನನ್ನು ಈಗಲೇ ಕೊಂದರೆ ನೀನು ಗಳಿಸಿರುವ ಆಸ್ತಿ ಎಲ್ಲ ಮಣ್ಣು ಪಾಲಾಗಿ ಹೋಗುತ್ತದೆ. ಅದಕ್ಕೆ ಕಾವ್ಯಾಳ್ ಎಂಬ ಹೆಣ್ಣಸ್ತ್ರವನ್ನು ಪ್ರಯೋಗಿಸಿ ಅವಳ ಪ್ರೇಮದ ಕೊಡಲೆಯಿಂದ ಹಿಡಿ ನಿನ್ನ ಆಸ್ತಿ ಸಮೇತ ಬರಿ ತೆಗೆದುಕೊಳ್ಳಬೇಕು. ಈ ವಿಶ್ವನ ಶಕುನಿಯ ತಂತ್ರ ಬರೀ ತಂತ್ರವಲ್ಲ, ಕೋಟಿಲ ಕುತಂತ್ರ. ಮಗನ, 7 ಬೆಟ್ಟ 7 ಸಮುದ್ರ 7 ಗ್ರಹಗಳಲ್ಲಿ ನಿನ್ನ ಕಿತ್ತೋಗಿರೋ ಜೀವನ ಬಚ್ಚಿಟ್ಟಿದ್ರು. 7 ಜನ್ಮದಲ್ಲಿ ಹುಟ್ಟಾಗ ನಿನ್ನ ಹುಡುಕೊಂಡು ಬಂದು ಹೊಡಿತೀನಿ ಕಣ, ಬರ್ತೀನಿ ಕಣಲ್ಲ. ಹಲೋ ಪ್ರಿಯತ, ಈ ದಿನ ನನ್ನ ಮುಖದಲ್ಲಿ ಸಂತೋಷದ ಬಗ್ಗೆ ಎದ್ದು ಕಾಣುತ್ತೇವೆಯಲ್ಲ, ಇದಕ್ಕೆ ಕಾರಣವೇನೆಂದು ತಿಳಿದುಕೊಳ್ಳಬಹುದೇ ಗೆಳೆಯ? ಹೌದು ಗೆಳೆಯ, ನೀನು ಹೇಳುತ್ತಿರುವುದು ನಿಜ. ನಾನು ಇತ್ತೀಚೆಗೆ ತುಂಬಾ ಸಂತೋಷವಾಗಿರುವೆ. ಅದಕ್ಕೆ ಕಾರಣ ನಾನು ಓದುತ್ತಿರುವ ಕಾಲೇಜಿನಲ್ಲಿ
ಒಬ್ಬಳನ್ನು ಮನಸಾರೆ ಪ್ರೀತಿಸುತ್ತಿದ್ದೇನೆ. ಅವಳೇ ನನ್ನ ಬಾಳ ಸಂಗಾತಿಯಾಗಬೇಕೆಂದು ತೀರ್ಮಾನ ಮಾಡಿರುವೆ. ಲೇ ಕಳ್ಳ, ಈ ವಿಷಯ ನನ್ನಿಂದ ಯಾಕೋ ಮುಚ್ಚಿಟ್ಟಿದ್ದೆ? ತುಂಬಾ ಸಂತೋಷಗಳು ಪ್ರಿಯತಮ್. ಹೌದು, ನಿನ್ನ ಪ್ರೇಯಸಿಯನ್ನು ಯಾವಾಗ ಭೇಟಿ ಮಾಡಿಸುವೆ ಹೇಳಿ ಗೆಳೆಯ. ಗೆಳೆಯ, ನಾನು ಪ್ರೀತಿಸುತ್ತಿರುವ ವಿಷಯ ಅವಳಿಗೆ ಇನ್ನೂ ತಿಳಿಸಿಲ್ಲ ಕಣೋ. ಅಂದ್ರೆ ಒಂದ್ ಸೈಡ್ ಲವ್ವಾ? ಹೌದು ಕಣೋ ಪ್ರೇಮ್, ಆದರೆ ಇಂದಲ್ಲ ನಾಳೆ ನನ್ನ ಪ್ರೀತಿಯ ವಿಷಯವನ್ನು ಹೇಳುತ್ತೇನೆ. ಆ ನಂಬಿಕೆ ನನಗಿದೆ ಗೆಳೆಯ. ಅವಳೇ ನನ್ನ ಜೀವ, ಅವಳೇ ನನ್ನ ಉಸಿರು. ಅವಳು ಒಂದು ವೇಳೆ ನನಗೆ ಸಿಗದೆ ಹೋದರೆ ನಾನು ಖಂಡಿತವಾಗಿ ಹುಚ್ಚನಾಗಿ ಬಿಡುತ್ತೇನೆ ಪ್ರೇಮ್, ಹುಚ್ಚನಾಗಿ ಬಿಡುತ್ತೇನೆ. ಹಾಗೆಲ್ಲ ಮಾತನಾಡುವ ಬೇಡ ಕಣ ಗೆಳೆಯ. ಅವಳು ನಿನಗೆ ಏಕೆ ಸಿಗುವುದಿಲ್ಲ? ಅವಳ ಬಗ್ಗೆ ನೀನು ಇಷ್ಟೊಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ಬೇಕಾದ್ರೆ ಅವಳು ಎಂದೆಂದಿಗೂ ನಿನ್ನವಳೆ. ಹೌದು, ನಿನ್ನ ಪ್ರೇಯಸಿಯ ಹೆಸರನ್ನಾದ್ರೂ ಹೇಳು ಗೆಳೆಯ. ಅದನ್ನು ನಾನು ಈಗ ಹೇಳುವುದಿಲ್ಲ ಗೆಳೆಯ. ಅವಳು ನನ್ನ ಪ್ರೀತಿಗೆ ಸಮ್ಮತಿ ನೀಡಿದಾಗಲೇ ನಾನು ತಿಳಿಸುತ್ತೇನೆ. ಗೆಳೆಯ, ಕಾಲೇಜಿಗೆ ಟೈಮ್ ಆಗುತ್ತಿದೆ, ನಾನಿನ್ನು ಬರುತ್ತೇನೆ. ಆಯ್ತು ಮಿತ್ರ, ಆದಷ್ಟು ಬೇಗ ನಿನ್ನ ಪ್ರೀತಿಯ ವಿಷಯವನ್ನು ಅವಳಿಗೆ ತಿಳಿಸು. ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡ. ಓಕೆ, ಬಾಯ್. ಪೂಜಾ, ನಾನು ನಿನ್ನೊಂದಿಗೆ ಸ್ನೇಹ ಎಂಬ ಗುಡಿಯನ್ನು ಕಟ್ಟಿ, ಪ್ರೀತಿ ಎಂಬ ಕಳಸವನ್ನಿಟ್ಟು, ಮನಸ್ಸೆಂಬ ಮೂರ್ತಿಯನ್ನು ಸ್ಥಾಪಿಸಿ, ರಾಗವೆಂಬ ಗಂಟೆಯನ್ನು ಬಾರಿಸಿದಾಗ ದೊರಕುವುದು ಆನಂದವೇ ಆನಂದ. ಆ ಆನಂದ ಸದಾ ನನ್ನೊಂದಿಗಿರಬೇಕಾದರೆ ನೀನು ನನ್ನ ಪ್ರೇಯಸಿಯಾಗಲೇಬೇಕು. ಪೂಜಾ, ನಿನ್ನ ಪ್ರೀತಿಗಾಗಿ ಪರಿತಪ್ಪಿಸುತ್ತಿದೆ ಕಣೆ ಈ ನನ್ನ ಹೃದಯ. ಪೂಜಾ, ಬರೀ ಹೃದಯ ಅಲ್ಲ ಕಣೆ, ಈ ಬಡ ಪ್ರೇಮಿ ಕಟ್ಟಿರುವ ಪುಟ್ಟ ಅರಮನೆ. ಈ ಪುಟ್ಟ ಅರಮನೆಯಲ್ಲಿ ಪಟ್ಟದರಸಿಯಾಗಿ ಬಂದು ಯಾವಾಗ ಸೇರುವೆ ಹೇಳು ಪೂಜಾ, ಹೇಳು. ನಾನು ಪ್ರೀತಿಸಲು ಪ್ರಾರಂಭಿಸಿ ಇಂದಿಗೆ 1 ವರ್ಷವಾಯಿತು. ಈ 1 ವರ್ಷದಿಂದ ನನ್ನ ಪ್ರೀತಿಯ ದರ್ಶನಕ್ಕಾಗಿ ಕಾಯುತ್ತಿರುವೆ. ಇಂದು ಹೇಗೋ ಹೊಸ ವರ್ಷದ ದಿನ. ಈ ಹೊಸ ವರ್ಷದ ಶುಭಾಶಯಗಳ ಜೊತೆಗೆ ಪ್ರೀತಿಯ ವಿಷಯವನ್ನು ಹೇಳುತ್ತೇನೆ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿನಗೂ ಅಷ್ಟೇ ಪೂಜಾ, ನನ್ನ ಕಡೆಯಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯ. ಅದರಲ್ಲಿ ಪೂಜಾ, ನಿನ್ನ ಮುಖದಲ್ಲಿ ಸಂತೋಷದ ಬುಗ್ಗೆಗಳು ಎದ್ದು ಕಾಣುತ್ತಿವೆ ಅಲ್ಲ, ಇದಕ್ಕೆ ಕಾರಣವೇನೆಂದು ತಿಳಿದುಕೊಳ್ಳಬಹುದು? ಈ ಹೊಸ ವರ್ಷದ ಶುಭ ದಿನದಂದು ನಿಮಗೊಂದು ಸಿಹಿಯಾದ ಸುದ್ದಿಯನ್ನು ಹೇಳಬೇಕು ಅನ್ನೋದೇ ಆಸೆ. ಹೇಳು ಪೂಜಾ, ನಿನ್ನ ಸಂತೋಷದ ಸುದ್ದಿನ ಹೇಳು. ನಿನ್ನ ಸಂತೋಷದ ಸುದ್ದಿನ ಕೇಳಬೇಕೆಂದು ನಾನು ತುಂಬಾ ಆತುರ ಪಡುತ್ತಿದ್ದೇನೆ. ನೋಡಿ, ಈಗ ಸದ್ಯ ನಮ್ಮ ಗುರಿ ಕಡೆ ಗಮನ ಕೊಡೋಣ. ಆ ನಂತರ ಈ ಪ್ರೀತಿ ಪ್ರೇಮ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ, ಆಯ್ತು? ಪೂಜಾ, ಹಾಗಾದರೆ ಇನ್ನೇಕೆ ತಡ? ಈ ಮೊದಲ ದಿನದ ಮೊದಲ ಗೆಜ್ಜೆಯ ನಾದೊಂದಿಗೆ ನಾವು ನೆರಳುಗಳಂತೆ ಅರ್ಪಿಸೋಣ. ಸಂಗದ ಪ್ರೇಮ ಪ್ರೇಮ ಹೃದಯ ಗರಿ ಪುಟ್ಟ ಸಿಕ್ಕ ತರಹ ನಾಡಿದೆ ಮಾನವೆಲ್ಲ ಸಂಗಾತಿ ಸಂಗಡವಿದೆ ಲಾಡಿದೆ ಮಕರಂದ ಸುಗಂಧ ತರಂಗದಿ ಮೃಗದ ಪ್ರೇಮ ಪ್ರೇಮ ಮನವಿಗೆ ರಂಜಿತ ಬಿಂಬಿತ ಸಂಗದ ಪ್ರೇಮ ಪ್ರೇಮ
la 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 he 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 oh ho la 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 la. ಎಲ್ಲಿ ಯಾರಿಂದ ಶುರುವಾಗಿತ್ತು ಪ್ರೀತಿಯೆಲ್ಲ ಒಂದು ವಿರಾರಿಯೋ ಇದು ನನ್ನಲ್ಲಿ ಮೊಳೆಸಿತು ಆಹ ಮನಸ್ಸೆಲ್ಲ ಜೋಗಾಲಿಯೋ ನಿನ್ನನ್ನು ಕಟ್ಟು ಅವೆಲ್ಲಿ ಮೋಡ ಬೆವರಿ ಕರಗುತ್ತಿದೆ ತಂಗಾಳಿ ಕೂಡ ಅನಿಲ ತಂದ ಏನು ತಪಾಗುತ್ತಿದೆ ನಿನ್ನ ಸ್ವಾಗತಕ್ಕೆ ನನ್ನ ತೋಟಕ್ಕೆ ಸಿದ್ಧವಾಗಿದೆ ಗೆಳತಿ ಹೃದಯಾಲಯಕ್ಕೆ ಬೇಗ ಆಗಮಿಸಿ ನನ್ನ ಸ್ವೀಕರಿಸಿ ಒಡತಿ ಮಕರಂದ ಸುಗಂಧ ತರಂಗದಿ ಮೃಗದ ಪ್ರೇಮ ಪ್ರೇಮ ಮನವಿಗಿತ ರಂಜಿತ ವಿಗಿತ ಸಕದ ಪ್ರೇಮ ಪ್ರೇಮ. ನಗೆಯಲಿ ನನಗೆ ದೂರಾದ ದೀಪಾವಳಿ ಎಂದು ನನ್ನದೇ ಹಕ್ಕಳದಲ್ಲಿ ಬ್ರಹ್ಮ ಬರೆದಿದ್ದ ರಂಗವಲ್ಲಿ ಹೋದು ನೀನು ಅನಿಲಿ ಬಾನು ಏನು ತಪಾಗುತ್ತಿದೆ ಒದಲಿ ನೀನು ಅನಿಲಿ ಬಾನು ಏನು ಕೊರಗುತ್ತಿದೆ ಸುತ್ತ ಭೂಮಿಯಲ್ಲೂ ಬೇರೆ ಲೋಕದಲ್ಲಿ ನೀನಿಂದು ನನ್ನವಳೆ ಕರಂಗದಿ ಮೃಗದ ಪ್ರೇಮ ಪ್ರೇಮ ಮನ ಬಿಂಬಿತ ರಂಜಿತ ಬಿಂಬಿತ ಸಂಗದ ಪ್ರೇಮ ಪ್ರೇಮ ಹೃದಯಗಿರಿ ಪುಕ್ಕ ಚಿಕ್ಕ ತರಹ ರಾಣಿದೆ ಮಾನವೆಲ್ಲ ಸಂಗಾತಿ ಸಂಗಡವಿದೆ ಲಾಡಿದೆ ಪೂಜಾ I love you, Pooja. I love you, I love you, I love you. ಪೂಜಾ ಈಗಲಾದ್ರೂ ಹೇಳು ಪೂಜಾ, ನೀನು ಪ್ರೀತಿಸುತ್ತಿರುವ ಪ್ರಿಯಕರು ಯಾರೆಂದು? ಅವ್ರ ಬೇರೆ ಯಾರು ಅವರು ನನ್ನ ಜೀವಿಸಿ ಅವರು ನನ್ನ ಹೆಸರಿಸಿ ಅದಲ್ಲದೆ ಅವರು ನಿಮ್ಮ ಪ್ರಾಣ ಪ್ರೇಮ. ಪೂಜಾ ಏನ್ ಹೇಳ್ತಿರುವೆ? ನೀನು ಪ್ರೇಮ ಪ್ರೀತಿಸ್ತಿರುವೆ? ನಾನಷ್ಟೇ ಅಲ್ಲ, ಅವರು ಕೂಡ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾರೆ. ನಾನು ಮದುವೆ ಕೂಡ ಆಗ್ಬೇಕು ಅಂತ ಈಗಾಗಲೇ ನಿರ್ಧಾರವನ್ನು ಮಾಡಿದ್ದೀನಿ. ಯಾಕೆ ಪ್ರೀತಮ್, ಅಂದಾಗೆ ನಿಮಗೆ ಈ ವಿಷಯವನ್ನು ಕೇಳಿ ತುಂಬಾ ಸಂತೋಷವಾದಂತ ಕಾಣ್ತಾ ಇದೆಯಲ್ಲ? ಸಂತೋಷ ಪೂಜಾ, ಸಂತೋಷ. ಈ ಸಂತೋಷದ ದಿನವನ್ನು ನನ್ನ ಜೀವನದಲ್ಲಿ ಎಂದೆಂದಿಗೂ ಮರೆಯಲಾರೆ ಪೂಜಾ, ಎಂದೆಂದಿಗೂ ಮರೆಯಲಾರೆ. ಸರಿ ನೋಡಿ, ಗೊತ್ತಾಯ್ತು. ಹಾಗೆ ಕಾಲೇಜಿಗೆ ಹೋಗೋಕ್ಕಿಂತ ಮುಂಚಿತವಾಗಿ ಮತ್ತೆ ನಾನು ಪ್ರೇಮ ಭೇಟಿ ಮಾಡಿ ಹೋಗ್ಬೇಕು. ಬನ್ನಿ ಹೋಗೋಣ. ಹೋಯ್ ಬಾ ಪೂಜಾ, ಹೋಯ್ ಬಾ. ತಡೆ ಅವ್ರು ಹೋಗ್ತಾರೆ, ಇನ್ಯಾಕೆ ಆಡ್ತಿ? ಹೋಯ್ ಬಾ ಪೂಜಾ, ಹೋಯ್ ಬಾ. ಪೂಜಾ, ನೀನು ನನ್ನ ಹತ್ರ ಸಲಹೆಯಿಂದ ಮಾತನಾಡುವುದನ್ನು ನೋಡಿ ನೀನು ಸಹ ನನ್ನನ್ನು ಪ್ರೀತಿಸುತ್ತಿರಬಹುದು ಎಂದು ಏನೇನೋ ಹುಚ್ಚು ಕಲ್ಪನೆ ಮಾಡಿಕೊಂಡು ನಾನು ನಿನ್ನನ್ನು ಮನಸಾರೆ ಪ್ರೀತಿಸಿ ಬಿಟ್ಟೆ ಪೂಜಾ, ಮನಸಾರೆ ಪ್ರೀತಿಸಿ ಬಿಟ್ಟೆ. ಅಯ್ಯೋ ದೇವರೇ, ನನ್ನ ಪ್ರೀತಿಯ ಪೂಜಾಳಿಗೆ ನನ್ನ ಪ್ರೀತಿಯ ವಿಷಯ ಹೇಳಬೇಕೆಂದು ಓಡೋಡಿ ಬರುವಷ್ಟರಲ್ಲಿ ನನ್ನ ಪೂಜಾ ಮತ್ತೊಬ್ಬರ ಮನಸ್ಸಿನ ಮಹಾರಾಣಿಯಾಗಿ ಮೆರೆಯುತ್ತಿದ್ದಾಳೆ ಎಂದು ತಿಳಿದ ಮೇಲೂ ನಾನು ಹೇಗೆ ತಿಳಿಸಲಿ ನನ್ನ ಪ್ರೀತಿಯ ವಿಷಯವನ್ನು? ದೇವರೇ, ನನ್ನ ಹೃದಯದಲ್ಲಿ ಹುಟ್ಟಿದ ಪ್ರೀತಿಯು ಹೊರಗೆ ಬಾರದೆ ನರಳಿ ನರಳಿ ನನ್ನ ಹೃದಯದಲ್ಲಿ ಸತ್ತು ಹೋಯಿತೆ.
ನನ್ನ ಹೃದಯದ ನೋವನ್ನು ಯಾರ ಹತ್ತಿರ ಹಂಚಿಕೊಳ್ಳಲಿ? ಹೇಳು ದೇವ, ಹೇಳು. ನನ್ನ ಹೃದಯಕ್ಕೆ ಆದ ನೋವನ್ನು ಸಹಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ ಪೂಜಾ, ಸಾಧ್ಯವಾಗುತ್ತಿಲ್ಲ. ಐ ಲವ್ ಯು ಪೂಜಾ, ಐ ಲವ್ ಯು, ಐ ಲವ್ ಯು. ಒಲವೇ ಹೂವಾಗಿ ಬಳಿ ಬಂದೆಯೇ, ಒಲವೇ ಹೊಸ ಆಸೆ ಸಾವಿರ ತೋರಿಸಿದೆ, ಒಲವೇ ಒಲವೇ ಸವಿದೇನು ನೀನು, ಹೀಗೇಕೆ ವಿಷವಾದೆ, ಹೀಗೇಕೆ ವಿಷವಾದೆ, ಹೀಗೇಕೆ ವಿಷವಾದೆ, ಒಲವೇ ಹೂವಾಗಿ ಬಳಿ ಬಂದೆ, ಒಲವೇ ಹೊಸ ಆಸೆ ಸಾವಿರ ತೋರಿಸಿದೆ, ಒಲವೇ ಒಲವೇ ಸವಿದೇನು ನೀನು, ಹೀಗೇಕೆ ವಿಷವಾದೆ, ಹೀಗೇಕೆ ವಿಷವಾದೆ, ಹೀಗೇಕೆ ವಿಷವಾದೆ, ಒಲವೇ. ಮೇಲೆ ಬಾನಿನಲ್ಲಿ ತೇಲಿ ಹೋಗುತ್ತೀರಿ, ಸಿಡಿದು ಬಂದಂತೆ ಆಯ್ತೆ ಏತಕ್ಕೆ, ಪ್ರೇಮಗಾನವನ್ನು ಸೇರಿ ಹಾಡುತ್ತೀರಿ, ಕೊರಳು ಕೊಯ್ದಂತೆ ಆಯ್ತೆ ಏತಕ್ಕೆ, ಬೆಳಕನ್ನು ನೋಡುವ ಕಂಗಳ ಬೆಳಕನೆ ಆರಿಸಿ, ಬಿರುಗಾಳಿಯೇ ಕಾರಿ, ಬಿರುಗಾಳಿಯೇ ಕಾರಿ, ಹೀಗೇಕೆ ವಿಷವಾದೆ, ಒಲವೇ ಹೂವಾಗಿ ಬಳಿ ಬಂದೆ, ಒಲವೇ ಹೊಸ ಆಸೆ ಸಾವಿರ ತೋರಿಸಿದೆ, ಒಲವೇ ಒಲವೇ ಸವಿದೇನು ನೀನು, ಹೀಗೇಕೆ ವಿಷವಾದೆ, ಹೀಗೇಕೆ ವಿಷವಾದೆ.